ಯೂಟ್ಯೂಬ್ನಲ್ಲಿ ಶಿವಮೊಗ್ಗದ ಸುದ್ದಿಗಳನ್ನು ನಿರಂತರವಾಗಿ ಪಡೆಯಲು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ತೀರ್ಥಹಳ್ಳಿ ಸಮೀಪದ ಮೇಳಿಗೆಯಿಂದ ಅಕ್ರಮವಾಗಿ ದನಗಳನ್ನು ಸಾಗಣೆ ಮಾಡುತ್ತಿರುವ ದನಗಳ್ಳರ ವಾಹನವನ್ನು ಕಿರಣ್ ಹಾಗೂ ಚರಣ್ ಎಂಬ ಸಹೋದರರು ಹಿಂಬಾಲಿಸಿಕೊಂಡು ಹೋಗಿ ಬೆಜ್ಜವಳ್ಳಿಯ ಬಳಿ ತಡೆಯಲು ಮುಂದಾದಾಗ ಯುವಕರ ಮೇಲೆ ಪಿಕಪ್ ಹತ್ತಿಸಿದ ಪರಿಣಾಮ ಇಬ್ಬರು ಯುವಕರು ಗಂಭೀರ ಗಾಯಗೊಂಡು ಮಣಿಪಾಲ ಆಸ್ಪತ್ರೆಗೆ ದಾಖಲಾದ ಘಟನೆ ನಡೆದಿದೆ. ಘಟನೆಗೆ ಸಂಬಂಧಿಸಿದಂತೆ ಶಿವಮೊಗ್ಗದ ನವೀನ್ ಕುಡುಮಲ್ಲಿಗೆಯ ಸಮೀಪದ ಹೆಗ್ಗಾರಿನ ಶ್ರೀಧರ್ ಗೌಡ ಎಂಬುವರನ್ನ ಪೊಲೀಸ್ ಇಲಾಖೆ ಬಂಧಿಸಿದೆ. ಹಿಂದೂ ಸಂಘಟನೆಯ ಕಾರ್ಯಕರ್ತರ ಮೇಲೆ ಗೋಕಳ್ಳರಿಂದ ಮಾರಣಾಂತಿಕ ಹಲ್ಲೆ ಹಾಗೂ ಪೊಲೀಸ್ ಇಲಾಖೆಯ ನಿರ್ಲಕ್ಷ್ಯ ಖಂಡಿಸಿ ಎಲ್ಲ ಹಿಂದೂಪರ ಸಂಘಟನೆಯ ಕಾರ್ಯಕರ್ತರು ತೀರ್ಥಹಳ್ಳಿಯ ತಾಲೂಕು ಕಚೇರಿಯ ಮುಂಭಾಗ ರಸ್ತೆ ತಡೆ ನಡೆಸುವ ಮೂಲಕ ಪ್ರತಿಭಟನೆ ನಡೆಸಿದ್ದಾರೆ. ಘಟನೆ ಕುರಿತು ಪ್ರತಿಕ್ರಿಯಿಸಿರುವ ಗೃಹ ಸಚಿವ ಆರ್ಗ ಜ್ಞಾನೇಂದ್ರ, ಅಕ್ರಮ ಗೋ ಸಾಗಣೆ ವಿರುದ್ಧ ಕ್ರಮ ಹಾಗೂ ಆರೋಪಿಗಳ ಮೇಲೆ ಕಠಿಣ ಕ್ರಮ ತೆಗೆದುಕೊಳ್ಳಲಾಗುವುದು ಎಂದು ತಿಳಿಸಿದ್ದಾರೆ. ನೋಡಿದವರ ಆತ ಎಲ್ಲಿ ತುಂಬಾರಿ ಯಾರಿಗೆ ಗೊತ್ತು? ಓಹೋ, ಅಲ್ಲೊಂದು ಮಲ್ಗಿದೆ. ಇದೊಂದು ನಡೀಲಿ, ಅದ್ರ ಮ್ಯಾಲ್ ಮಲ್ಗಿದೆ. ಇದು ಗೋರಿ ಗುಡ್ಡ ಇದು. ತಿಳಿಸ್ಬೇಕಿದ್ದೀನಿ, ತಿಳಿಸ್ಬೇಕು. ಇಲ್ಲಿ ಹೇಳಿದ ಘೋಷಣೆ ಆಗಿದೆ, ಬೇರೆ ಘೋಷಣೆ ಆಗಿದೆ.